ಹರಿ ಓಂ. ಸಮೃದ್ಧಿಯೊಂದುತ್ತಲಿದೆ ಕೃಷಿ, ವೃದ್ಧಿಸುತ್ತಲಿದೆ ವ್ಯಾಪಾರ ವಹಿವಾಟುಗಳು. ಜಗತ್ತಿನ ಜನರ ಎಲ್ಲರ ಮುಖದಲ್ಲಿ ಸಂತೋಷದ ನಗೆಯ ಹೊನಲು ತುಂಬಿ ತುಳುಕುತ್ತಲಿದೆ. ಆಧ್ಯಾತ್ಮದ ವಿಚಾರಗಳು ಜಗತ್ತಿನ ಎಲ್ಲ ಕಡೆ ಪಸರಿಸುತ್ತಲಿದೆ. ನಮಸ್ಕಾರ. ನಿತ್ಯ ವಿಕಾಸ್ ಅನ್ನುವಂತಹ ಶೀರ್ಷಿಕೆಯಲ್ಲಿ ಮುಂದಿನ ಭಾಗವನ್ನು ನೋಡಲಿದ್ದೀವಿ. ಈ ವಾರ ನಮಗೆ ನಮ್ಮ ಗುರುಗಳಾದಂತಹ ಶ್ರೀ ಶ್ರೀ ನಾರಾಯಣ ಸ್ವಾಮಿಗಳು ಪೊಲ್ಲಾಚಿ ಸಮೀಪದಲ್ಲಿರುವ ಆನೆಮಲೆ ಅಲ್ಲಿ ಸತ್ಯೇಂದ್ರ ಸಿತ್ತರ್ ಪೀಠವನ್ನು ನಿರ್ಮಾಣ ಮಾಡಿ ಅದರ ಸೇವೆಯನ್ನು ಗೈತಿರುವಂತಹ ಮಹಾಸ್ವಾಮಿಗಳು ನಮಗೆ ಕೊಟ್ಟಂಥ ಈ ವಾರದ ಒಂದು ಉಪದೇಶ ಏನು ಅಂದರೆ, ವೀಸಿಂಗು, ಕಫ, ನೆಗಡಿ, ಕೆಮ್ಮು, ಬಿಡದೆ ಬರುವಂತಹ ಕೆಮ್ಮು, ಮೂಗಲ್ಲಿ ನೀರು ಸೋರ್ತಾ ಇದೆ ಅನ್ನುವಂತಹ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಆಡು ಮುಟ್ಟದ ಗಿಡದ ಎಲೆಯಿಂದ ಮಾಡಿದಂತಹ ಸಿರಪ್, ಇದನ್ನು ಹೇಗೆ ನಾವು ಮನೆಯಲ್ಲೇ ತಯಾರಿ ಮಾಡಿ ಅದನ್ನು ಬಳಸಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಿಮಗೆ ತಿಳಿಸ್ತೀನಿ. ಈ ಆಡು ಮುಟ್ಟದ ಗಿಡ, ಬಳ್ಳಿ ಅಲ್ಲ, ಯಾಕಂದರೆ ಆಡು ಮುಟ್ಟದ ಬಳ್ಳಿ ಬೇರೆ ಇದೆ, ಆಡು ಮುಟ್ಟದ ಗಿಡ ಅಂತ ಬರುತ್ತೆ. ಅದನ್ನು ನಿಮಗೆ ಇಮ್ಯಾಜಿಸಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದನ್ನು ಆ ಗಿಡನೇ ತಗೊಳ್ಬೇಕು. ಆ ಗಿಡದ ಎಲೆ ಒಂದು 10 ಗ್ರಾಮ್ ಎಲೆ, ಒಂದು 10 ಗ್ರಾಮ್ ತಾಟಿ ಬೆಲ್ಲ ಅಂತ ಸಿಗುತ್ತೆ. ಅದರಲ್ಲಿ ತಾಟಿ ಕಲ್ಲು ಸಕ್ಕರೆ ಸಿಗುತ್ತೆ. ವರ್ಜಿನಲ್ ತೊಗೊಬೇಕು. ತಾಟಿ ಕಲ್ಲು ಸಕ್ಕರೆ ಅಥವಾ ಆರ್ಗ್ಯಾನಿಕ್ ಬೆಲ್ಲ ಆಗ್ಬೋದು, ಅಂದರೆ ಪೂರ್ಣ ಸಾವಯವ ಬೆಲ್ಲ ಆಗಿರಬೇಕು. ಅದು ಒಂದು 10 ಗ್ರಾಮ್ 100 ml ನೀರಿಗೆ ಹಾಕ್ಕೊಳ್ಬೇಕಾದ್ರೆ, ಅಂದರೆ ಮೊದಲು 100 ml ನೀರು ತಗೊಳ್ಬೇಕು. ಅದಕ್ಕೆ ಆ ಆಡು ಮುಟ್ಟದ ಎಲೆ, ಗಿಡದ ಎಲೆಯನ್ನು ತಗೊಂಡು ಚೆನ್ನಾಗಿ ಅದನ್ನು ಸಣ್ಣ ಸಣ್ಣದಾಗಿ ಕತ್ತರಿಸಿ ಆ ನೀರಿನಲ್ಲಿ ಹಾಕಿ ಬಿಸಿ ಮಾಡಿ. ಮೊದಲು ಒಂದು ಕುದಿ ಬಂದ ತಕ್ಷಣ ನಂತರ ಈ ತಾಟಿ ಕಲ್ಲು ಸಕ್ಕರೆ ಏನಿದೆ ಅಥವಾ ಸಾವಯವ ಬೆಲ್ಲ ಆಗಿರ್ಬೋದು, ಅದನ್ನು ಅದರ ಜೊತೆಗೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಅದನ್ನು ಕಲಿಸ್ತಾ ಇದ್ದರೆ ಅದು ನಿಧಾನಕ್ಕೆ ಸಣ್ಣ ಉರಿ ಇಟ್ಕೊಳ್ಬೇಕು. ತುಂಬ ಬಿಸಿ ಜೋರು ಉರಿ ಬೇಡ, ಸಣ್ಣದಾಗಿ ಉರಿ ಇಟ್ಕೊಳ್ಳಿ, ಅಂದರೆ ಸಿಮ್ಮಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ಬೋದು. ಚೆನ್ನಾಗಿ ಅದನ್ನು ತಿರುಗಿಸ್ತಾ ಬರಬೇಕು. ತಿರುಗಿಸ್ತಾ ಅದು 100 ml ಇದ್ದಿದ್ದು 50 mlಗೆ ಅದು ಇಳಿಬೇಕು. 50 ml ವರೆಗೆ ಬಂದಾಗ ಅದನ್ನು ತೆಗೆದು ಕೆಳಗಿಳಿಸಿ, ಅದು ಆರಿದ ಮೇಲೆ, ಅಂದರೆ ಅದು ಬಿಸಿ ಕಡಿಮೆ ಆದ ಮೇಲೆ, ಪೂರ್ಣವಾಗಿ ತಣ್ಣಗಾದ ಮೇಲೆ ಅದನ್ನು ಒಂದು ಬಾಟಲಲ್ಲಿ ನೀವು ಸೋಸಿ ತೆಗೆದಿಟ್ಕೊಳ್ಬಹುದು. ಇದನ್ನು ನಿತ್ಯ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ನಾವು ಇದನ್ನು ಸೇವನೆ ಮಾಡಬಹುದು. ಈ ಸೇವನೆ ಮಾಡೋದ್ರಿಂದ ನಿಮಗೆ ತುಂಬ ಏನು ಕಫ ಇದೆ, ಒಳಗಡೆ ಕಫ ಎಲ್ಲ ಇದೆ, ಅದೆಲ್ಲ ಕರಗಿ ಹೋಗುತ್ತೆ. ಕೆಮ್ಮು, ಬಿಡದ್ದೇ ಇರುವಂತಹ ಕೆಮ್ಮು, ಆ ಕೆಮ್ಮನ್ನು ಸಮೇತ ಕ್ಲಿಯರ್ ಮಾಡುತ್ತೆ. ವೀಸಿಂಗ್ ಪ್ರಾಬ್ಲಮ್ ಇದೆ, ಅದನ್ನು ಸಮೇತ ಇದು ಸರಿ ಮಾಡುತ್ತೆ. ಶ್ವಾಸಕೋಶವನ್ನು ಕ್ಲಿಯರ್ ಮಾಡುವಂತಹ ಕೆಲಸವನ್ನು ಈ ಒಂದು ಆಡು ಮುಟ್ಟದ ಗಿಡದ ಎಲೆಯ ಸಿರಪ್ ಮಾಡುತ್ತೆ. ಸಿರಪ್ ಅಂದರೆ ಇದರ ಪಾಕ ಅಂತ ಹೇಳ್ಬೋದು. ಪಾಕ ಅಂದರೆ ಸಿರಪ್ ಅಷ್ಟೇ. ಇದು ಅಂದರೆ 10 ಗ್ರಾಮ್ ನಾನು ಹೇಳಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಅಂದರೆ ಆ ಒಂದು ಅಳತೆಯನ್ನು ನಾನು ಹೇಳಿದ್ದೀನಿ ಅಷ್ಟೇ. ಇನ್ನೂ ಕಫ ನಮ್ಮ ದೇಹದೊಳಗಿದೆ, ಶ್ವಾಸಕೋಶದಲ್ಲಿ ತುಂಬ ಕಫ ಇದೆ, ಅದನ್ನು ಹೊರಗೆ ತೆಗಿಬೇಕು ಅಂದರೆ ಇನ್ನೊಂದು ವಿಧಾನ, ಸಣ್ಣ ವಿಧಾನ ಇದೆ, ಅದನ್ನು ಹೇಳ್ತೀನಿ. ಅದು ಈಸಿಯಾಗಿ ನೀವು ಕಫನ ಹೊರಗೆ ತಗೊಳ್ಬೋದು. ಕುಪ್ಪಿ ಗಿಡದ ಎಲೆ ಒಂದು 10 ಎಲೆ ಅಥವಾ 9 ಎಲೆ ತಗೊಳ್ಳಿ. ಕುಪ್ಪಿ ಗಿಡ ಅಂತ ಬರುತ್ತೆ. ಕುಪ್ಪಿ ಗಿಡದ ಎಲೆ ಒಂದು 9. ಅದನ್ನು ಚೆನ್ನಾಗಿ ಒಂದು ಕಲ್ವದಲ್ಲಿ ಹಾಕಿ ಅರಿಬೇಕು. ಅರಿದ್ರೆ ಅದೊಂದು ಸಣ್ಣದಂತಹ ಗೋಳಿಯಷ್ಟು ಬರುತ್ತೆ, ಅಷ್ಟೇ, ಸಣ್ಣ ಗೋಳಿಯಷ್ಟು ಬರುತ್ತೆ. ಅದನ್ನು ಬಿಸಿನೀರಲ್ಲಿ ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಅಥವಾ 1 ಸ್ಪೂನಷ್ಟು ಕಲ್ಲುಪ್ಪು, ಸಾದಾ ಕಲ್ಲುಪ್ಪು, ಅಯೋಡೈಸ್ಡ್ ಇಲ್ಲದಂತಹ ಕಲ್ಲುಪ್ಪನ್ನೇ ಬಳಸಬೇಕು. ಆ ಅಯೋಡೈಸ್ಡ್ ಇಲ್ಲದಂತಹ ಕಲ್ಲುಪ್ಪನ್ನು ಅದರ ಜೊತೆಗೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಬಿಸಿನೀರಿಗೆ ಹಾಕಬೇಕು. ಒಂದು ಲೋಟ ಬಿಸಿನೀರಿಗೆ, ದೊಡ್ಡ ಲೋಟದಲ್ಲಿ 1 ಲೋಟ. ಅದನ್ನು ಎಲ್ಲವನ್ನು ಕುಡಿದು ಬಿಡಿ. ಇದೆಲ್ಲ ಮಿಕ್ಸ್ ಮಾಡಿ, ಅಂದರೆ ಆ ಎಲೆಯನ್ನು, ಅರ್ದಿದ್ದು ಎಲೆಯನ್ನು ಅದ್ರ ಜೊತೆಗೆ ಹಾಕಬೇಕು. ಉಪ್ಪನ್ನು ಹಾಕಿ ಬಿಸಿನೀರಲ್ಲಿ ಹಾಕಿ ಕುಡಿದ್ರೆ, ಅಂದರೆ ಇದು ಖಾಲಿ ಹೊಟ್ಟೆಗೆ ತೊಗೊಳ್ಬೇಕು. ಬೆಳಗ್ಗೆ
ಕುಡಿದ ತಕ್ಷಣ ಏನಾಗುತ್ತೆ ಅಂದರೆ ಒಳಗಿರುವಂತಹ ಎಲ್ಲ ಕಫವನ್ನು ವಾಮಿಟ್ ಆಗಿ ಹೊರಗೆ ತಳ್ಳಿಬಿಡುತ್ತೆ. ಆ ಒಳಗಿರೋದು ಎಲ್ಲ ಕಫ ಗಿಫ ಏನಿರುತ್ತೆ ಎಲ್ಲ ಕಟ್ಕೊಂಡಿರುತ್ತೆ ಎಲ್ಲವನ್ನು ಹೊರಗೆ ಹಾಕಿಬಿಡುತ್ತೆ. ಸೊ ಪೂರ್ಣ ಒಂಥರ ಫ್ರೀ ಆಗುತ್ತೆ. ಶ್ವಾಸಕೋಶವನ್ನು ಶುದ್ಧಿ ಮಾಡುವಂತಹ ವಿಧಾನ ಇದು. ಸೊ ಈ ರೀತಿ ತಗೊಂಡು ಆಗೋ ಸಮೇತ ಒಳಗಿರುವಂಥ ಕಫವನ್ನು ಹೊರಗೆ ಹಾಕುತ್ತೆ. ನಂತರ ನಮ್ಮ ಏನು ಈ ಒಂದು ಪಾಕವನ್ನು ಕಾಸಿರ್ತೀವಿ ಅದನ್ನು ನಿತ್ಯ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ 3 ಹೊತ್ತು ಕಂಟಿನ್ಯೂಸ್ ಆಗಿ ಒಂದು 10-15 ದಿನ ತೊಗೊಂಡ್ರೆ ನಿಮಗೆ ತುಂಬ ಒಳ್ಳೆಯ ಪರಿಣಾಮಕಾರಿಯಾದಂತಹ ಒಂದು ರಿಸಲ್ಟ್ ಬರುತ್ತೆ. ಸೊ ಹಾಗಾಗಿ ಈ ಒಂದು ಪಾಕವನ್ನು ನಿಮ್ಮ ಮನೆಯಲ್ಲೇ ತಯಾರಿ ಮಾಡಿ ತಗೊಳ್ಬಹುದು, ಅಥವಾ ನಮ್ಮ ಗುರುಗಳಿಂದ ಕೂಡ ನೀವು ಅದನ್ನು ಖರೀದಿ ಮಾಡಬಹುದು. ಅದಕ್ಕೆ ಬೇರೆ ಬೇರೆ ಪ್ಯಾಕೇಜಸ್ ಇದ್ದಾವೆ. ಸೈನಸ್ ವೀಸಿಂಗ್ ಪ್ಯಾಕೇಜ್ ಅಂತ ಒಂದು ಪ್ಯಾಕೇಜ್ ಇದೆ, ಅದನ್ನಾದರೂ ತೊಗೊಳ್ಬಹುದು. ಅಥವಾ ಇದೇ ಈ ಒಂದು ಸಿರಪ್ಪನ್ನು ಬೇಕಾದರೂ ನೀವು ತೊಗೊಳ್ಬಹುದು. ಇದ್ರ ಜೊತೆಗೆ ವೀಸಿಂಗ್ ನಿವಾರಣೆ ಅಂತ ಹೇಳ್ಬಿಟ್ಟು ಒಂದು ಚೂರ್ಣ ಬರುತ್ತೆ, ಅದನ್ನು ಬೇಕಾದ್ರೂ ತೊಗೊಳ್ಬೋದು. ಈ ಥರದ್ದು ಸುಮಾರು ಇದ್ದಾವೆ. ಅದನ್ನು ನೀವು ಯಾವುದನ್ನು ಬೇಕಾದ್ರೂ ಆರ್ಡ್ರ್ ಮಾಡಿ ನೀವು ತರಿಸ್ಕೊಂಡು ಬಳಸ್ಬೋದು. ಅಥವಾ ನೀವು ಮನೆಯಲ್ಲೇ ನಾವು ಹೇಳ್ಕೊಟ್ಟಿದ್ವಿ ಅದನ್ನು ಮಾಡಿಕೊಂಡು ನೀವೇ ತೊಗೊಳ್ಬಹುದು. ಈ ಒಂದು ಪಾಕವನ್ನು ಅಂದರೆ ಆಡುಮುಟ್ಟದ ಎಲೆಯ ಪಾಕವನ್ನು ಮಾಡಿ ನಿತ್ಯ ಸೇವನೆ ಮಾಡಿ ಅದನ್ನು ಬಳಸ್ತಾ ನಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳಿ. ಯಾಕೆಂದರೆ ಕೆಲವರು ಆ ಬೀಜಿಂಗ್ ಎಲ್ಲ ಬಂದಾಗ ಪಂಪ್ ಇಟ್ಕೊಂಡು ಅಂತ ಎಳ್ಕೊಳ್ತಾರೆ, ಅಂದರೆ ಅಷ್ಟು ಅವರಿಗೆ ಸಮಸ್ಯೆ ಇರುತ್ತೆ. ಅಂಥ ಸಮಸ್ಯೆಯನ್ನು ಬಗೆಹರಿಸುವಂಥ ಶಕ್ತಿ ಈ ಒಂದು ಪಾಕಕ್ಕಿದೆ, ಈ ಒಂದು ಸಿರಪ್ಪಿಗಿದೆ. ಹಾಗಾಗಿ ಇದನ್ನು ನಾವು ಬಳಸಿ ನಾವು ಆರೋಗ್ಯವಂತರಾಗೋಣ. ಧನ್ಯವಾದಗಳು.